ಮರಳುಗಾಡಿನಲ್ಲಿ ತನ್ನ ಗೆಳೆಯರ ಗುಂಪಿನೊಂದಿಗೆ ಪ್ರಯಾಣಿಸುತ್ತಿದ್ದ ವ್ಯಕ್ತಿಯೊಬ್ಬ ಭಾರಿ ಮರಳುಗಾಳಿಗೆ ಸಿಲುಕಿ ಗುಂಪಿನಿಂದ ದೂರವಾದ, ದಾರಿ ಕಾಣದೆ ಕಳೆದು ಹೋದ. ಜನ ವಸತಿಯನ್ನು ಹುಡುಕಿ ಹೊರಟ, ಆದರೆ ಎತ್ತ ನೋಡಿದ್ರೂ ಮರಳೇ ಮರಳು. ದಾರಿ ಕಾಣದಾದ, ಅಲೆದು ಅಲೆದು ಸುಸ್ತಾದ. ಆತನ ಬಳಿ ಇದ್ದ ಕ್ಯಾನ್ಗಳಲ್ಲಿ ನೀರು ಖಾಲಿಯಾಗಿತ್ತು. ನೆತ್ತಿಯ ಮೇಲೆ ಸೂರ್ಯ ಸುಡುತ್ತಿದ್ದ, ಕೆಳಗೆ ಮರಳು ಕಾದ ಕೆಂಡವಾಗಿತ್ತು. ನಡೆದು ನಡೆದು ಮೈಯಿಂದ ಬೆವರು ಇಳಿದು ಆ ವ್ಯಕ್ತಿ ನಿತ್ರಾಣನಾದ. ಇನ್ನು ತನಗೆ ನೀರು ಸಿಗದಿದ್ರೆ ತನ್ನ ಜೀವ ಹೋಗುವುದು ಖಚಿತ ಎಂಬುದನ್ನ ಮನಗಂಡ. ಕೊನೆ ಉಸಿರಿರುವ ತನಕ ದಾರಿ ಹುಡುಕುವ ಛಲದಿಂದ ದೇವರ ಮೇಲೆ ಭಾರ ಹಾಕಿ ಮನಸ್ಸಿಗೆ ಸರಿ ಎನಿಸಿದ ದಿಕ್ಕಿನತ್ತ ಹೆಜ್ಜೆ ಹಾಕಿದ. ಸ್ವಲ್ಪ ದೂರ ನಡೆದ ಮೇಲೆ ಅವನಿಗೆ ಅಲ್ಲಿ ಒಂದು ಪಾಳು ಮನೆ ಕಾಣಿಸಿತು. ಈ ಮನೆಯಲ್ಲಿ ತನಗೆ ನೀರು ಸಿಗಬಹುದು ಎಂಬ ನಿರೀಕ್ಷೆಯಿಂದ ಅತ್ತ ಹೆಜ್ಜೆ ಹಾಕಿದ. ನೀರು ಆಹಾರ ಇಲ್ಲದೆ ನಿತ್ರಾಣನಾಗಿದ್ದ ಅವನಿಗೆ ಅಷ್ಟು ದೂರ ನಡೆಯುವ ಶಕ್ತಿಯೂ ಇಲ್ಲದಾಗಿತ್ತು. ಸುಸ್ತಾಗಿ ಕುಸಿದು ಬಿದ್ದ. ಆದರೂ ಕೊನೆಯ ಆಸರೆ ಈ ಪಾಳು ಮನೆಯಲ್ಲಿ ಸಿಕ್ಕಿತು ಎಂದು ತೆವಳುತ್ತ ಸಾಗಿದ. ಕಷ್ಟಪಟ್ಟು ಆ ಮನೆಯ ಮುರಿದ ಬಾಗಿಲು ತಳ್ಳಿ ಒಳಗೆ ಹೋದ. ಕಾದ ನೆಲ, ಸುಡುತ್ತಿದ್ದ ಸೂರ್ಯನಿಂದಂತೂ ಮುಕ್ತಿ ದೊರಕಿತು. ಒಳ ಹೋದ ಆ ವ್ಯಕ್ತಿ ತನಗೆ ಕುಡಿಯಲು ನೀರು ಸಿಗ್ತದೆ ಎಂದು ಹುಡುಕಾಡಿದ. ಅಲ್ಲಿ ಒಂದು ನೀರೆತ್ತುವ ಯಂತ್ರ ಇತ್ತು. ಆ ಯಂತ್ರಕ್ಕೆ ಪೈಪ್ ಜೋಡಿಸಲಾಗಿತ್ತು. ಪಂಪ್ ತಿರುಗಲು ಚಕ್ರವನ್ನು ಅಳವಡಿಸಲಾಗಿತ್ತು. ಚಕ್ರ ತಿರುಗಿಸಲು ಹ್ಯಾಂಡಲ್ ಹಾಕಲಾಗಿತ್ತು. ಇದನ್ನು ನೋಡಿದ ವ್ಯಕ್ತಿ ನೀರಿಗಾಗಿ ಹ್ಯಾಂಡಲ್ ತಿರುಗಿಸಿದ. ಚಕ್ರ ತಿರುಗಿತು, ಮೋಟಾರ್ ಸಹ ತಿರುಗಿತಾದರೂ ಪೈಪ್ನಿಂದ ನೀರು ಬರಲಿಲ್ಲ. ಚಕ್ರ ತಿರುಗಿಸಿ ತಿರುಗಿಸಿ ಸುಸ್ತಾದ ವ್ಯಕ್ತಿ ಬೇರೆಲ್ಲಾದರೂ ನೀರು ಸಿಗ್ಬೋದೇ ಎಂದು ಹುಡುಕಾಡಿದ. ಆ ಪಾಳು ಮನೆಯ ಮೂಲೆಯಲ್ಲಿ ಒಂದು ಬಾಟಲ್ ಇತ್ತು. ಅದರಲ್ಲಿದ್ದ ನೀರು ಆವಿಯಾಗದಂತೆ ಮುಚ್ಚುಳ ಹಾಕಲಾಗಿತ್ತು. ಸದ್ಯ ಬದುಕಿದೆಯ ಬಡಜೀವ ಎಂದು ನೀರು ಕುಡಿಯಲು ಆ ಬಾಟಲ್ ಮುಚ್ಚುಳ ತೆಗೆದ. ಇನ್ನೇನು ನೀರು ಕುಡಿಬೇಕು ಎನ್ನುವಾಗ ಬಾಟಲಿ ಮೇಲೆ ಅಂಟಿಸಲಾಗಿದ ಚೀಟಿ ಕಾಣಿಸಿತು. ಅದರಲ್ಲಿ ಹೀಗೆ ಬರೆದಿತ್ತು: ನೀವು ಈ ನೀರನ್ನು ಯಂತ್ರದ ಪಕ್ಕದಲ್ಲಿರುವ ಫನಲ್ನಲ್ಲಿ ಹಾಕಿ, ನಂತರ ಗಾಳಿ ತಿರುಗಿಸಿ, ಜೋರಾಗಿ ನೀರು ಬರ್ತದೆ. ಸ್ನಾನ ಮಾಡಿ, ನಿಮ್ಮ ಬಳಿ ಇರುವ ಕ್ಯಾನ್ಗಳಲ್ಲಿ ನೀರು ತುಂಬಿಸಿಕೊಳ್ಳಿ. ಬಳಿಕ ಮರೆಯದೆ ಈ ಬಾಟಲಿಗೂ ನೀರು ತುಂಬಿಸಿ ಮುಚ್ಚುಳ ಮುಚ್ಚಿ. ನಿಮ್ಮಂತೆ ನೀರು ಹುಡುಕಿ ಬರುವವರಿಗೆ ಇದು ಸಹಾಯ ಆಗ್ತದೆ. ವ್ಯಕ್ತಿ ಗೊಂದಲಕ್ಕೆ ಬಿದ್ದ. ಕೈಯಲ್ಲಿರುವ ನೀರು ಕುಡಿಯುವುದು ಇಲ್ಲ ಚೀಟಿಯಲ್ಲಿ ಬರೆದಿರುವಂತೆ ನೀರನ್ನು ಫನಲ್ಗೆ ಹಾಕಿ ಗಾಳಿ ತಿರುಗಿಸಿ ಹೆಚ್ಚು ನೀರು ಪಡೆಯಲು ಪ್ರಯತ್ನ ಮಾಡುವುದು ಎಂದು ಯೋಚಿಸಿದ. ಅಕಸ್ಮಾತ್ ಹಳೆಯ ಪಂಪ್ನಿಂದ ನೀರು ಬಾರದಿದ್ರೆ ಏನು ಮಾಡೋದು? ನೀರು ಕುಡಿದೇ ಬಿಡೋಣ ಎಂದುಕೊಂಡ. ಈ ನೀರು ಎಷ್ಟು ಹೊತ್ತು ಇರಲು ಸಾಧ್ಯ? ಈಗ ಜೀವ ಉಳಿದರೂ ನಾನು ಜನವಸತಿ ಹುಡುಕಿ ಹೊರಟ್ರೆ ಮತ್ತೆ ನೀರಡಿಕೆಯಿಂದ ಸಾಯುವುದು ಖಂಡಿತ. ಹೆಚ್ಚು ನೀರು ಸಿಕ್ಕರೆ ಬಾಟಲಿ ಕ್ಯಾನ್ಗಳಿಗೆ ತುಂಬಿಸಿಕೊಂಡು ಮುಂದೆ ಸಾಗ್ಬೋದು ಎಂದು ದೃಢ ನಿರ್ಧಾರ ಮಾಡಿ ಬಾಟಲಿಯಲ್ಲಿದ್ದ ನೀರನ್ನು ಪಂಪ್ನ ಪನಲ್ ಮುಚ್ಚುಳ ತೆರೆದು ಹಾಕಿದ. ಗಾಳಿ ತಿರುಗಿಸಿದ. ಯಥೇಚ್ಛವಾಗಿ ನೀರು ಬಂತು. ಸ್ನಾನ ಮಾಡಿದ. ಆಯಾಸ ತೀರಿಸಿಕೊಂಡ. ತನ್ನ ಬಾಟಲಿಗಳಿಗೆ ಕ್ಯಾನ್ಗಳಿಗೆ ನೀರು ತುಂಬಿಸಿದ. ಆ ಪುಟ್ಟ ಕ್ಯಾನ್ಗೂ ನೀರು ಹಾಕಿ ಆ ಚೀಟಿಯ ಕೆಳಗೆ ಈ ಯಂತ್ರ ನೀರು ಹಾಕಿದ್ರೆ ಕೆಲಸ ಮಾಡ್ತದೆ, ಅಂಜಿಕೆ ಬೇಡ ಎಂಬ ಸಾಲು ಸೇರಿಸಿದ. ಬಳಿಕ ಇನ್ನೇನು ಹೊರಡಬೇಕು ಎಂದು ಬಾಗಿಲು ತೆಗೆದಾಗ ಆ ಬಾಗಿಲ ಹಿಂದೆ ಜನವಸತಿಗೆ ಸಾಗುವ ದಾರಿ ತೋರುವ ನಕ್ಷೆ ಕಾಣಿಸಿತು. ಆ ನಕ್ಷೆಯ ಮಾರ್ಗ ಅನುಸರಿಸಿ ಊರ ಸೇರಿದ. ಇದರರ್ಥ ಜೀವನದಲ್ಲಿ ಎಂದಿಗೂ ಹತಾಶರಾಗಬಾರದು, ಕೊನೆ ಕ್ಷಣದವರೆಗೂ ಹೋರಾಟ ಮಾಡಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ನಾವು ಈ ಸಮಾಜಕ್ಕೆ ಏನಾದರೂ ಕೊಟ್ರೆ ನಮಗೆ ಸಮಾಜ ಏನನ್ನಾದರೂ ಕೊಡ್ತದೆ ಎಂಬುದನ್ನು ಅರಿಬೇಕು. ಆ ವ್ಯಕ್ತಿ ತಾನು ಇದ್ದ ನೀರು ಕುಡಿಯದೆ ಪ್ರಯತ್ನ ಮಾಡಿದ್ದಕ್ಕೆ ಅವನಿಗೆ ಯಥೇಚ್ಛ ನೀರು ಸಿಕ್ಕಿತು. ಆತ ಬಾಟಲಿಗೆ ನೀರು ತುಂಬಿಸಿಟ್ಟಿದ್ದರಿಂದ ಮತ್ತೆ ಬರುವವರಿಗೂ ಅದು ನೆರವಾಗುವಂತಾಯಿತು. ನಾವು ಸದಾ ಭವಿಷ್ಯದ ಚಿಂತನೆ ಮಾಡಿದರೆ ಬದುಕು ಬಂಗಾರವಾಗ್ತದೆ, ಸ್ವಾರ್ಥಕ್ಕೆ ಸಿಲುಕಿದ್ರೆ ಬದುಕು ನಾಶವಾಗ್ತದೆ. ವರ್ಷಗಟ್ಟಲೆ ಶ್ರಮಿಸಿ ಬಲ್ಬ್ ಕಂಡು ಹಿಡಿದಿದ್ದ ಥಾಮಸ್ ಆಲ್ವಾ ಎಡಿಸನ್, ಅದನ್ನು ಹೋಲ್ಡರ್ಗೆ ಸಿಕ್ಕಿಸಬೇಕಿತ್ತು. ಹೋಲ್ಡರ್ ಇದ್ದದ್ದು ಮಹಡಿಯ ಮೇಲೆ. ಹೋಗಿ ಅದಕ್ಕೆ ಸಿಕ್ಕಿಸಿ ಬಾ ಎಂದು ತನ್ನ ಸಹಾಯಕನೊಬ್ಬನಿಗೆ ಹೇಳಿದ ಎಡಿಸನ್. ಹುಡುಗ ಎಷ್ಟು ನರ್ವಸ್ ಆಗಿದ್ದನಂದ್ರೆ ಮೆಟ್ಟಿಲು ಹತ್ತುವುದರೊಳಗೆ ಅವನ ಕೈ ನಡುಗಿ ಆಗಷ್ಟೇ ಕಷ್ಟಪಟ್ಟು ತಯಾರಿಸಿದ ಬಲ್ಬ್ ಇದ್ದು ಒಡೆದು ಹೋಯಿತು. ಎಡಿಸನ್ ಸಿಟ್ಟಾಗಲಿಲ್ಲ, ಮತ್ತೊಂದು ಬಲ್ಬ್ ತಯಾರಿಸಿದ. ಅದಕ್ಕೆ ಪೂರ್ತಿ 24 ತಾಸು ಹಿಡಿದವು. ಅವನ ತಂಡದ ಅಷ್ಟೋ ಸಹಾಯಕರು ಅದಕ್ಕಾಗಿ ದುಡಿದಿದ್ದರು. ಎಲ್ಲ ಆದ ಮೇಲೆ ಮತ್ತೆ ಅದೇ ಹುಡುಗನನ್ನು ಕರೆದು ಈ ಸಲವೂ ನೀನೇ ಸಿಕ್ಕಿಸಿ ಬಾ ಎಂದ. ಉಳಿದ ಸಹಾಯಕರು ಇರಿಸು ಮುರಿಸಿಗೆ ಒಳಗಾದರು. ಈ ಹುಡುಗ ಮತ್ತೆ ಬಲ್ಬ್ ಹೊಡೆದೆ, ಅದನ್ನು ತಯಾರಿಸಲು ಮತ್ತೆ 24 ಗಂಟೆ ಬೇಕು. ಎಡಿಸನ್ ಯಾಕಿಂತ ಅಪಾಯಕಾರಿ ನಿರ್ಣಯ ತೆಗೆದುಕೊಳ್ಳುತ್ತಿದ್ದಾನೆಂದು ಕೇಳ್ತಾರೆ. ಅದಕ್ಕೆ ಎಡಿಸನ್ ಹೇಳ್ತಾನೆ, ನೋಡಿ, ಅಂಥ 1000 ಬಲ್ಬ್ಗಳನ್ನು 1000 ದಿನ ಕೆಲಸ ಮಾಡಿ ತಯಾರಿಸಿ ಬಿಡ್ಬೋದು. ಆದರೆ ಆ ಹುಡುಗನ ಆತ್ಮವಿಶ್ವಾಸ ನಾಶವಾಗಿ ಬಿಟ್ರೆ ಅದನ್ನು ಮತ್ತೆ ತುಂಬಿಕೊಡೋದು ಸುಲಭವಲ್ಲ ಎಂದು. ಇದರರ್ಥ ಯಾರೇ ಆಗಲಿ ಎಷ್ಟು ಬಾರಿ ವಿಫಲನಾದರೂ ಅವರಲ್ಲಿನ ಆತ್ಮವಿಶ್ವಾಸಕ್ಕೆ ಧಕ್ಕೆ ತರಬಾರ್ದು. ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಮುನ್ನಡೆಯುವ ರೀತಿ ನೀತಿಯನ್ನು ಹೇಳಿಕೊಡಬೇಕು. ಅದಕ್ಕೆ ತಾನೇ ದೊಡ್ಡವರು ಹೇಳಿರೋದು, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ಬಾಳೋನೇ ಮನುಜ ಕಣೋ ಅಂತ. ಅಲ್ಲೊಬ್ಬ ಅಹಂಕಾರಿ ಮಹಾರಾಜ. ಅವನಿಗೆ ಎಲ್ಲರೂ ತನ್ನನ್ನು ಹೊಗಳಲೇಬೇಕೆಂಬ ಬಯಕೆ ಇತ್ತು. ಒಮ್ಮೆ ಜಾತ್ರೆಯ ದಿನ ಜನರ ಮಧ್ಯೆ ರಾಜ ಬಂದ. ಎಲ್ಲರೂ ಸುತ್ತಿ ಬಿಟ್ಟರು. ಆಗ ಕೊಳೆಬಟ್ಟೆ ತೊಟ್ಟಿದ್ದ ಕುರುಚಲುಗಡ್ಡದ ವ್ಯಕ್ತಿಯೊಬ್ಬ ರಾಜನನ್ನು ಕಂಡು ಉದ್ದಟತನದಿಂದ ನಗಲಾರಂಭಿಸಿದ.
ತಕ್ಷಣವೇ ಮಂತ್ರಿಗೆ ಸಿಟ್ಟು ಬಂದು ಎಲ್ಲವೋ ಮೂರ್ಖ ತಲೆ ತಗ್ಗಿಸಿ ನಮಸ್ಕಾರ ಮಾಡು ಎಂದು ಗರ್ಜಿಸಿದ ಆಗ ವ್ಯಕ್ತಿ ನೇರವಾಗಿ ರಾಜನೆದುರು ಹೋಗಿ ರಾಜನ ಕಾಲುಗಳನ್ನು ನೋಡುತ್ತಾ ನಿಮ್ಮ ಚಪ್ಪಲಿಗಳಿಗೆ ನಮಸ್ಕಾರ ನಿಮ್ಮ ಅಂಗಿಗೆ ನಮಸ್ಕಾರ ನಿಮ್ಮ ಹಾರಕ್ಕೆ ನಮಸ್ಕಾರ ನಿಮ್ಮ ಕಿರೀಟಕ್ಕೆ ನಮಸ್ಕಾರ ಆದರೆ ನಿಮಗೆ ಥೂ ಎಂದು ಹೋಗಿದೆ ಬಿಟ್ಟನು ರಾಜ ಸಿಟ್ಟಿನಿಂದ ಹೇಳಿದ ಈ ನೀಚನನ್ನು ಜೈಲಿಗೆ ಹಾಕಿ ಮಾರನೆ ದಿನ ಆತನನ್ನು ರಾಜನೆದುರು ತಂದಾಗ ಇವನನ್ನು ಗಲ್ಲಿಗೇರಿಸಿ ಎಂದು ಬಿಟ್ಟ ಆಗ ವ್ಯಕ್ತಿ ನನ್ನ ಅಪರಾಧವೇನು ಆಗ ಮಂತ್ರಿ ನೀನು ರಾಜನ ಚಪ್ಪಲಿಗೆ ನಮಿಸಿ ರಾಜನಿಗೆ ಒಗಿದಿರುವೆ ಎಂದ ಇದನ್ನು ನಾನೇ ರುಜುವಾತು ಮಾಡ್ತೀನಿ ಎಂದು ಆ ವ್ಯಕ್ತಿ ಹೇಳ್ತಾನೆ ಆ ವ್ಯಕ್ತಿ ಅದೇ ಕೂಡಲೇ ರಾಜನಿಗೆ ಕೊಳಕು ಬಟ್ಟೆ ತೊಡಿಸಿದ ರಾಜನ ಕೂದಲುಗಳಿಗೆ ಧೂಳು ಹಚ್ಚಿ ತಲೆಕೆದರಿದ ರಾಜನನ್ನು ನಗರದ ಮಧ್ಯ ಚೌಕದಲ್ಲಿ ಕೂರಿಸಿದ ಅಲ್ಲಿ ಹೋಗುವ ಎಲ್ಲರ ಬಳಿ ಇಲ್ಲಿ ರಾಜನಿದ್ದಾನೆ ನಮಿಸಿ ಹೋಗಿ ಎಂದ ಆಗ ಜನರೆಲ್ಲ ನಿನಗೇನು ಹುಚ್ಚ ಇವನು ರಾಜನ ಛೀ ಎಂದು ಮುಖ ಮುರಿದು ಹೋಗುತ್ತಿದ್ದರು ಇಡೀ ದಿನವಾದರೂ ಒಬ್ಬರು ನಮಿಸಲಿಲ್ಲ ಆಗಲೇ ಮಂತ್ರಿ ಹೇಳ್ತಾನೆ ನಿಮಗಲ್ಲ ನಿಜಕ್ಕೂ ಗೌರವ ಈ ಹಾರಕ್ಕೆ ಚಪ್ಪಲಿ ಹಾಗೂ ಕಿರೀಟಕ್ಕೆ ನಿಮ್ಮ ಸ್ಥಾನಕ್ಕೆ ಮತ್ಯಾವುದೇ ಇಲ್ಲವೇ ಇಲ್ಲ ಈ ಸತ್ಯ ಅರಿತಾಗ ರಾಜ ಮುಖ ತಲೆ ತಗ್ಗಿಸಿಬಿಟ್ಟನು ಇದರರ್ಥ ಸರಳತೆಗೆ ಗೌರವ ಹೊರತು ಅಹಂಕಾರಕ್ಕಲ್ಲ ತುಂಬಾ ವಯಸ್ಸಾದ ಒಬ್ಬ ರೈತ ತನ್ನ ತೋಟ ಗದ್ದೆಗಳಲ್ಲಿ ಕೆಲಸ ಮಾಡಲಾರದಷ್ಟು ನಿಶಕ್ತಿಯಾದನು ಹಾಗಾಗಿ ಅವನು ತನ್ನ ಮನೆ ಮುಖಮಂಟಪದಲ್ಲಿ ಕುಳಿತುಕೊಂಡು ದಿನವನ್ನ ಕಳೆಯುತ್ತಿದ್ದನು ಅವರ ಮಗ ಇನ್ನು ತೋಟ ಗದ್ದೆಗಳಲ್ಲಿ ಕೆಲಸ ಮಾಡುತ್ತಿದ್ದನು ಕಾಲಕಾಲಕ್ಕೆ ತನ್ನ ತಂದೆ ಅಲ್ಲಿ ಕುಳಿತಿದ್ದನ್ನು ನೋಡಿ ನನ್ನ ತಂದೆಯು ಏನನ್ನು ಮಾಡುವುದಿಲ್ಲ ಅವನು ಯಾವುದಕ್ಕೂ ಉಪಯೋಗವಿಲ್ಲ ಎಂದು ಮಗನು ತಾನೇ ಯೋಚಿಸಿದನು ಈ ರೀತಿ ನಿರಾಶೆಗೊಂಡ ಮಗನು ಒಂದು ದಿನ ಮರದ ಶವಪೆಟ್ಟಿಗೆಯನ್ನು ನಿರ್ಮಿಸಿದನು ಮತ್ತು ಅದನ್ನು ಮನೆಯ ಮುಖಮಂಟಪಕ್ಕೆ ಎಳೆದು ತಂದನು ಮತ್ತು ತಂದೆಗೆ ಅದರ ಒಳಗೆ ಮಲಗಲು ಹೇಳಿದನು ತಂದೆ ಮರುಮಾತಾಡದೆ ಅದರ ಒಳಗೆ ಹತ್ತಿದರು ಮಗನು ಅದರ ಮುಚ್ಚಳವನ್ನು ಮುಚ್ಚಿದ ನಂತರ ಶವಪೆಟ್ಟಿಗೆಯನ್ನು ಎತ್ತರದ ಬಂಡೆಯೊಂದನ್ನು ಹೊಂದಿದ ತೋಟದ ಅಂಚಿಗೆ ಎಳೆದು ತಂದನು ಮಗನು ಬಂಡೆಯ ತುದಿಯನ್ನು ಸಮೀಪಿಸಿದಾಗ ಶವಪೆಟ್ಟಿಗೆಯ ಒಳಗಿನಿಂದ ಸಣ್ಣದಾಗಿ ಮುಚ್ಚಳವನ್ನು ತಟ್ಟಿದ ಶಬ್ದವಾಯಿತು ಮಗನು ಶವಪೆಟ್ಟಿಗೆ ಮುಚ್ಚಳವನ್ನು ತೆಗೆದು ನೋಡಿದನು ತಂದೆಯನ್ನು ಶಾಂತಯುತವಾಗಿ ಇದ್ದರು ಮತ್ತು ತನ್ನ ಮಗನ ಕಡೆಗೆ ನೋಡುತ್ತಾ ಹೇಳಿದರು ನೀನು ಬಂಡೆಯ ಮೇಲಿಂದ ನನ್ನನ್ನು ಎಸೆಯಲು ಹೋಗುತ್ತಿದ್ದೆ ಎಂದು ನನಗೆ ಗೊತ್ತು ಆದರೆ ನೀನು ಅದನ್ನು ಮಾಡುವ ಮೊದಲು ನಾನು ನಿನಗೆ ಏನನ್ನಾದರೂ ಸೂಚಿಸಬಹುದೇ ಎಂದು ಮಗನಿಗೆ ಪ್ರಶ್ನಿಸಿದರು ಅದೇನೆಂದು ಮಗ ಕೇಳಿದನು ನೀನು ಬಯಸಿದ್ರೆ ಬಂಡೆಯ ಮೇಲಿಂದ ನನ್ನನ್ನು ಎಸೆ ಆದರೆ ಈ ಉತ್ತಮವಾದ ಮರದ ಶವಪೆಟ್ಟಿಗೆನ ಉಳಿಸ್ಕೋ ನಿನ್ನ ಮಕ್ಕಳು ಇದನ್ನು ಬಳಸ್ಕೋಬೇಕಾಗುತ್ತೆ ಮುಂದೆ ನಿಮಗೆ ಉಪಯೋಗಕ್ಕೆ ಬರಬಹುದು ಎಂದು ತಂದೆ ಹೇಳಿದರು ಎಂಥ ಅದ್ಭುತವಾದ ಮಾತು ನೋಡಿ ಯಾರು ತಮ್ಮ ಸುಳ್ಳುಗಳನ್ನೇ ನಿಜವೆಂದು ಭಾವಿಸುತ್ತಾ ವಾದ ಮಾಡ್ತಾರೋ ಅವರ ಜೊತೆ ವಾದ ಮಾಡಲು ಹೋಗಬಾರ್ದು ಕಾರಣ ಅಂಥವರಿಗೆ ಬೇರೆಯವರ ಮಾತುಗಳನ್ನು ಕೇಳಿಸಿಕೊಳ್ಳುವಷ್ಟು ಮತ್ತು ಅರ್ಥ ಮಾಡಿಕೊಳ್ಳುವಷ್ಟು ಆಸಕ್ತಿ ಇರುವುದಿಲ್ಲ ಅಲುಗಾಡಬೇಕಾಗಿರುವುದು ಸುಳ್ಳಿನ ಮೇಲೆ ನಿಂತಿರುವ ಸಾಮ್ರಾಜ್ಯವೇ ಹೊರತು ಸತ್ಯದ ಮೇಲೆ ಕಟ್ಟಿರುವ ಕೋಟೆಯಲ್ಲ ನಮ್ಮನ್ನು ಯಾರೆಲ್ಲ ಬೆಳೆಸಿರ್ತಾರೋ ಅವರೆದುರು ನಾವು ಬಾಗಿದ್ರೆ ಅದು ನಮ್ಮ ಒಂದು ನಿಜವಾದ ಮತ್ತು ಅಮೋಘವಾದ ಬದುಕು ಅರಿವಿನೆದುರು ಜ್ಞಾನದ ಎದುರು ನಾವು ಬಾಗಿದ್ರೆ ಅದು ನಮಗೆ ನಮ್ಮ ಬದುಕಿನಲ್ಲಿ ಸಿಗುವ ಅದ್ಭುತವಾದ ಬೆಳಕು ಪ್ರೀತಿ ಕರುಣೆ ಮಮತೆ ತ್ಯಾಗ ವಿಧೇಯತೆಗಳಲ್ಲಿ ಯಾರೆಲ್ಲ ಬಾಗುವರೋ ಅವರು ಈ ಭೂಮಿ ಮೇಲಿನ ಪ್ರತಿಯೊಬ್ಬರ ಹೃದಯವನ್ನು ಕೂಡ ಗೆಲ್ಲಬಲ್ಲರು ಮೋಹ ಮದ ಮತ್ಸರ ದರ್ಪ ಅಹಂಕಾರಗಳಲ್ಲಿ ಯಾರೆಲ್ಲ ಬೀಗುವರೋ ಅವರು ಆ ಕಾಲನೆದುರು ಖಂಡಿತ ಒಂದಲ್ಲ ಒಂದು ದಿನ ಉರಿದು ಬೂದಿಯಾಗುವವರು ಇದೇ ಜಗದ ನಿತ್ಯ ಸತ್ಯ ಯುಗ ಯುಗದ ನೈಜ ಸತ್ಯ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಎ ಕೆ ಶೆಟ್ಟಿ ನಡುರು ನೀವಿನ್ನು ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಈ ಸಂಚಿಕೆ ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ ಎಲ್ರಿಗೂ ಒಳ್ಳೆದಾಗಲಿ.